ಭಾರಿ ಮಳೆಗೆ ಮೇಲ್ಸೇತುವೆ ನೀರು ಹರಿತಾ ಇರುವಂತ ಘಟನೆ ಈಗ ಮಂಡ್ಯ ಜಿಲ್ಲೆಯ ಕೋರೆಗಾಲದಲ್ಲಿ ನಡೆದಿದೆ. ಹಳ್ಳ ತುಂಬಿ ಅಕ್ಕಪಕ್ಕದ ಜಮೀನುಗಳಿಗೆ ನೀರು ನುಗ್ಗಿದೆ. ಮಳವಳ್ಳಿಯಿಂದ ಕೋರೆಗಾಲ, ದುಗ್ಗನಹಳ್ಳಿ, ತಗ್ಗಹಳ್ಳಿ ಮಾರ್ಗವಾಗಿ ಮಂಡ್ಯಕ್ಕೆ ಸಂಪರ್ಕವನ್ನ ಕಲ್ಪಿಸುವ ಪ್ರಮುಖ ಸೇತುವೆ ಇದಾಗಿದ್ದು ಮೊದಲೇ ಶಿಥಿಲಗೊಂಡು ಕುಸಿಯೋ ಭೀತಿಯಲ್ಲಿತ್ತು. ಇದೀಗ ನೀರು ಸೇತುವೆ ಮೇಲೆ ಹರಿತಾ ಇದ್ದು ಯಾವುದೇ ಕ್ಷಣದಲ್ಲೂ ಬೀಳೋ ಸಾಧ್ಯತೆ ಇದೆ. ಭಾರಿ ಮಳೆಗೆ ಸೇತುವೆ ಮೇಲೆ ನೀರು ಉಕ್ಕಿ ಹರಿತಾ ಇರುವಂತಹ ಘಟನೆ ಮಂಡ್ಯ ಜಿಲ್ಲೆಯ ಕೋರೆಗಾಲದಲ್ಲಿ ನಡೆದಿದೆ. ಪ್ರಮುಖವಾಗಿ ಹಳ್ಳ ತುಂಬಿ ಅಕ್ಕಪಕ್ಕದ ಜಮೀನುಗಳಿಗೂ ಕೂಡ ನೀರು ನುಗ್ಗಿದೆ. ಸೇತುವೆ ಈಗಾಗಲೇ ಶಿಥಿಲಾವಸ್ಥೆಯನ್ನ ತಲುಪಿದ್ರೂ ಕೂಡ ಅದರ ಮೇಲೆ ನೀರು ಹರಿತಾ ಇದೆ. ಯಾವುದೇ ಸಮಯದಲ್ಲೂ ಕೂಡ ಸೇತುವೆ ಬೀಳುವ ಸಾಧ್ಯತೆ ಇದೆ ಅನ್ನೋದು ಅಲ್ಲಿನ ಒಂದು ಜನರ ಒಂದು ಆತಂಕವಾಗಿದೆ. ಅಲ್ಲಿ ನೀರು ಸಾಕಷ್ಟು ಅಲ್ಲಿ ಸೇತುವೆ ಮೇಲೆ ಹರಿತಾ ಇದೆ. ಅಲ್ಲಿ ಪ್ರಮುಖ ಸೇತುವೆ ಕೂಡ ಹೌದು. ಅದು ಪ್ರಮುಖವಾಗಿ ಅದು ಶಿಥಿಲಗೊಂಡಿತ್ತು ಆ ಸೇತುವೆ. ಇದೀಗ ಬೀಳುವ ಭೀತಿಯಲ್ಲಿ ಜನರು ಕೂಡ ಇದ್ದಾರೆ. ಯಾವ ಕ್ಷಣದಲ್ಲಿ ಏನಾಗಬಹುದು ಎನ್ನುವ ಆತಂಕದಲ್ಲಿ ಅಲ್ಲಿನ ಸ್ಥಳೀಯ ಜನರು ಕೂಡ ವಾಸ ಮಾಡ್ತಾ ಇದ್ದಾರೆ. ಕೋರೆಗಾಲ ಭಾರಿ ಮಳೆಗೆ ಸೇತುವೆ ಮೇಲೆ ಉಕ್ಕಿ ಹರಿತಾ ಇರುವ ನೀರು ನಾವೀಗ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ದೀವಿ. ಆ ಮಳೆಯ ಒಂದು ತೀವ್ರತೆ ಎಷ್ಟಾಗಿದೆ ಅಂದ್ರೆ ಆ ಸೇತುವೆ ಮೇಲೆ ನೀರು ಹರಿತಾ ಇದೆ. ಆ ಸೇತುವೆ ಶಿಥಿಲಾವಸ್ಥೆಯನ್ನ ತಲುಪಿದ್ರೂ ಕೂಡ ಅಲ್ಲಿ ನೀರು ಹರಿತಾ ಇದೆ. ಯಾವುದೇ ಸಂದರ್ಭದಲ್ಲೂ ಕೂಡ ಸೇತುವೆ ಕುಸಿದು ಬೀಳುವ ಸಾಧ್ಯತೆ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯತೀಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯತೀಶ್, ಸೇತುವೆ ಮೊದಲೇ ಶಿಥಿಲಾವಸ್ಥೆಯನ್ನ ತಲುಪಿದೆ. ಈಗಾಗಲೇ ಇನ್ನು ನೀರು ಹರಿತಾ ಇದ್ರೆ ಯಾವುದೇ ಏನು ಸಂದರ್ಭದಲ್ಲೂ ಕೂಡ ಸೇತುವೆ ಬಿದ್ದು ಹೋಗ್ಬಹುದು. ಈ ಸಂಬಂಧ ಈಗ ಏನಾದರೂ ಕ್ರಮವನ್ನ ಕೈಗೊಂಡಿದ್ದಾರೆ ಅಲ್ಲಿನ ಸುತ್ತಮುತ್ತಲಿನ ಜನರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು? ಯತೀಶ್, ಖಂಡಿತವಾಗಿ ರಂಜಿತ್, ಆಗಲೇ ಒಂದು ಎಚ್ಚರಿಕೆ ಕ್ರಮವನ್ನು ಕೂಡ ಗ್ರಾಮಸ್ಥರು ಮಾಡಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ಅದ್ರ ಜೊತೆಗೆ ಆಡಳಿತ ಅಧಿಕಾರಿಗಳಿವರು ಅಂದ್ರೆ ಗ್ರಾಮ ಪಂಚಾಯತ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಂಡು ಒಂದು ಬೋರ್ಡ್ ಅನ್ನು ಕೂಡ ಹಾಕಲಾಗಿದೆ. ಸರಿ, ಹೋಗಬೇಡಿ, ಅಪಾಯ ಇದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹಾಕಲಾಗಿದೆ. ಅದ್ರ ಜೊತೆಗೆ ಅಲ್ಲಿ ಏನು ದುರಸ್ತಿ ಆಗುತ್ತೆ ಆ ದುರಸ್ತಿ ಕಾರ್ಯಕ್ರಮಗಳು ಕೂಡ ಗ್ರಾಮ ಪಂಚಾಯತಿ ಕಚೇರಿಯ ನೌಕರರು ಮಾಡ್ತಾ ಇದ್ದಾರೆ ರಂಜಿತ್. ಅಂದ್ರೆ ಮೊದಲೇ ಗೊತ್ತಾಗಿರ್ಲಿಲ್ವಾ ಈ ರೀತಿಯಾಗಿ ಸಮಸ್ಯೆ ಆಗುತ್ತೆ ಅಂತ? ಮೊದಲೇ ಏನಾದ್ರೂ ಮುನ್ನೆಚ್ಚರಿಕೆ ಕ್ರಮವಾಗಿ ಏನಾದ್ರೂ ಮಾಡ್ಕೊಳ್ಬೇಕಾಗಿತ್ತು. ಈಗ ಏನ್ ಮಾಡ್ಲಿಕ್ಕಾಗತ್ತೆ ಯತೀಶ್ ಹಾಗಾದ್ರೆ? ಖಂಡಿತವಾಗಿ ರಂಜಿತ್, ಇದು ಕೂಡ ಒಳ್ಳೆಯದೇ. ಆದ್ರೆ ಏನಂತ ಹೇಳಿದ್ರೆ ಈ ಮಳೆಗಾಲದಲ್ಲಿ ಅದ್ರ ಜೊತೆಗೆ ಹಳೆ ಕಾಲದಲ್ಲಿ ಕಟ್ಟಿರುವಂತ ಇದು ಸೇತುವೆ ಆಗಿರೋದ್ರಿಂದ ಮತ್ತು ಕೆಳಮಟ್ಟದಲ್ಲಿ ಇರುತ್ತೆ. ಹಾಗಾಗಿ ಅದ್ರ ಜೊತೆಗೆ ಹೂಳು ಕೂಡ ನಾಲೆಗಳಲ್ಲಿ ತುಂಬಿರೋದ್ರಿಂದ ಮಳೆ ಬಂದ ತಕ್ಷಣ ಅದು ಹೆಚ್ಚಿನ ಓವರ್ಫ್ಲೋ ಆಗಿ ಆ ನೀರು ಮೇಲ್ಗಡೆ ಬರುತ್ತೆ. ಹಾಗಾಗಿ ಒಂದ್ ಕಡೆ ಅಧಿಕಾರಿಗಳು ಒಂದು ನಾಲೆಯ ಹೂಳನ್ನ ತೆಗಿಸ್ಬೇಕಾಗಿತ್ತು, ಆದ್ರೆ ಹೂಳನ್ನು ಕೂಡ ತೆಗಿಸಿಲ್ಲ. ಅದ್ರ ಜೊತೆಗೆ ಜನರಾದ್ರೂ ಕೂಡ ಮುಂದೆ ನಿಂತು ಒಂದು ಹೆಚ್ಚುವರಿ ಕ್ರಮನ ಮಾಡ್ಬೇಕಾಗಿತ್ತು. ಆದ್ರೆ ಯಾರು ಕೂಡ ಮಾಡದಿದ್ರು ಕೂಡ ಆ ಒಂದು ಸ್ಥಳೀಯರ ಆಕ್ರೋಶನ ತೋರಿಸ್ತಾರೆ. ಅದ್ರ ಜೊತೆಗೆ ಅಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡ ಒಂದು ದೂರನ್ನ ಕೊಟ್ಟಿದ್ದಾರೆ. ಈಗಲಾದ್ರೂ ಕೂಡ ಒಂದು ಹೂಳನ್ನ ತೆಗೆಸಿ ನಾಲೆಯನ್ನು ದುರಸ್ತಿ ಮಾಡಿ ಅದ್ರ ಜೊತೆಗೆ ಸೇತುವೆಯನ್ನು ಕೂಡ ಒಂದು ಹೆಚ್ಚಿನ ಒಂದು ಹೈ ಲೆವೆಲ್ ಅಲ್ಲಿ ಒಂದು ನಿರ್ಮಾಣ ಮಾಡಿ ಅನ್ನೋದು ಮಾಹಿತಿಯನ್ನು ಕೂಡ ಮನೆಯನ್ನು ಕೂಡ ಕೊಡಲಾಗ್ತಾ ಇದೆ ರಂಜಿತ್. ಇನ್ನು ಸ್ಥಳಕ್ಕೆ ಯಾರಾದ್ರೂ ಬಂದು ಆ ಸೇತುವೆ ಪರಿಸ್ಥಿತಿಯನ್ನ ನೋಡಿದ್ದಾರಾ? ಅಲ್ಲಿನ ಒಂದು ಅವ್ಯವಸ್ಥೆ, ನೀರು ಯಾವ ರೀತಿಯಾಗಿ ಹರಿತಾ ಇದೆ ಅನ್ನೋ ಬಗ್ಗೆ ಏನಾದ್ರೂ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು ಬಂದು ವೀಕ್ಷಣೆ ಮಾಡುವ ಕೆಲಸ ಆಗಿದೆಯಾ ಯತೀಶ್? ಹೇಗೆ? ಖಂಡಿತವಾಗಿಯೂ ಆಗಿದೆ ರಂಜಿತ್. ಏನಂತ ಹೇಳಿದ್ರೆ ಈಗಾಗಲೇ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಅದ್ರ ಜೊತೆಗೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡ ಒಂದು ಭೇಟಿಯನ್ನು ನೀಡಿದರೆ ಅದು ಏನಾಗಿದೆ, ಒಂದು ವೇಳೆ ಕಾಮಗಾರಿಯನ್ನು ಕೈಗೊಂಡ್ರೆ ಯಾವ ರೀತಿ ಕಾಮಗಾರಿಯನ್ನು ಕೈಗೊಳ್ಬಹುದು ಅನ್ನೋ ಒಂದು ಮಾಹಿತಿ ಕೂಡ ಕಲೆ ಆಗ್ತದೆ. ಮತ್ತೊಂದ್ ಕಡೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಕೂಡ ಒಂದು ಭೇಟಿಯನ್ನ ಮಾಡಿ ಇಲ್ಲಿ ಯಾವುದೇ ವಾಹನಗಳು ಹೋಗದಂತೆ ಎಚ್ಚರಿಕೆ ಕ್ರಮವನ್ನು ವಹಿಸಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ರಂಜಿತ್. ಅಂದ್ರೆ ಮುಂದಿನ ದಿನಗಳಾದ್ರೂ ಆ ಸೇತುವೆ ಸಂಪೂರ್ಣವಾಗಿ ಸುಸಜ್ಜಿತವಾಗಿ ರೆಡಿ ಆಗುತ್ತೆ ಹಾಗಾದ್ರೆ? ಖಂಡಿತವಾಗಿ ರಂಜಿತ್. ಏನಂತಂದ್ರೆ ಒಂದ್ ವೇಳೆ ದುರಸ್ತಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀರಿನಲ್ಲಿ ಕೊಚ್ಚಿ ಹೋಗುವಂತ ಸಾಧ್ಯತೆನೂ ಇದೆ. ಹಾಗಾಗಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡ ಒಂದು ದುರಸ್ತಿ ಮಾಡುವಂತ ಕಾರ್ಯಕ್ಕೆ ಮುಂದಾಗುವಂತ ಸಾಧ್ಯತೆ ಇದೆ. ಮತ್ತೊಂದ್ ಕಡೆ ಅದನ್ನ ಎಚ್ಚರಿಕೆ ಕಟ್ಟುವಂತ ಸಾಧ್ಯತೆ ಕೂಡ ಇದೆ ರಂಜಿತ್. ಓಕೆ ಯತೀಶ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಿನಲ್ಲಿ ಆ ಸೇತುವೆ ಪ್ರಮುಖವಾಗಿ ದುಗ್ಗನಹಳ್ಳಿ, ತಗ್ಗಹಳ್ಳಿ ಮಾರ್ಗವಾಗಿ ಮಂಡ್ಯಕ್ಕೆ ಏನು ಸಂಪರ್ಕವನ್ನ ಕಲ್ಪಿಸುವ ಪ್ರಮುಖ ಸೇತುವೆ ಅದು. ಆದ್ರೆ ಹಿಂದೆ ಕೂಡ ಗೊತ್ತಿತ್ತು ಎಲ್ರಿಗೂ ಆ ಸೇತುವೆ ಶಿಥಿಲಾವಸ್ಥೆಯಲ್ಲಿದೆ, ಅದನ್ನ ಸರಿ ಮಾಡ್ಬೇಕಂತೂ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಆದ್ರೂ ಇಲ್ಲಿವರೆಗೂ ಸರಿ ಮಾಡಿಲ್ಲ. ಇದೀಗ ಅವಾಂತರ ಸೃಷ್ಟಿಯಾಗಿದೆ. ನೀರೆಲ್ಲ ಕೂಡ ಸೇತುವೆ ಮೇಲೆ ಹರಿತಾ ಇದೆ. ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಇನ್ನು ಮುಂದಿನ ದಿನಗಳಲ್ಲಾದ್ರೂ ಅದನ್ನ ಸರಿ ಮಾಡುವ ಕೆಲಸ ಆಗ್ಬೇಕಾಗಿದೆ.